ಬಿಜೆಪಿಗೂ ತಟ್ಟಿದ ಕೊರೋನಾ ವೈರಸ್. ಬಿಜೆಪಿಗೂ ಕೂಡ ಕೊರೋನಾ ಭಯ ಶುರುವಾಗಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದು ಔತಣಕೂಟವನ್ನು ಆಯೋಜನೆ ಮಾಡಿದ್ರು. ಈಗ ದಿಢೀರಂತ ಆ ಔತಣಕೂಟವನ್ನ ರದ್ದುಗೊಳಿಸಿದ್ದಾರೆ. ಇಂದು ಸಂಜೆ ನಿಗದಿಯಾಗಿದ್ದಂತಹ ಔತಣಕೂಟ ಇದು. ಶಾಸಕರಿಗೆ ಔತಣಕೂಟವನ್ನ ಮುಖ್ಯಮಂತ್ರಿಗಳು ಆಯೋಜನೆ ಮಾಡಿದ್ರು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಔತಣಕೂಟಕ್ಕಾಗಿ ಎಲ್ಲಾ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಆದರೆ ಈಗ ದಿಢೀರ್ ರದ್ದಾಗಿದೆ. ಮತ್ತೆ ಹೈದರಾಬಾದ್ನಲ್ಲಿ ಅಮಿತ್ ಶಾ ರ್ಯಾಲಿಯನ್ನ ನಿಗದಿಪಡಿಸಲಾಗಿತ್ತು. ಮಾರ್ಚ್ 15ಕ್ಕೆ ಈ ರ್ಯಾಲಿಯನ್ನ ನಡೆಸಬೇಕಾಗಿತ್ತು. ಈ ರ್ಯಾಲಿಯನ್ನ ಕೂಡ ಈಗ ರದ್ದು ಮಾಡಿಕೊಳ್ಳಲಾಗಿದೆ. ಬಿಜೆಪಿ ಕೊರೋನಾ ವೈರಸ್ನ ಹಿನ್ನೆಲೆಯಲ್ಲಿ ಯಾಕೆ ಬೇಕು ಒಂದು ಸಮಸ್ಯೆಯನ್ನ ಮೈ ಮೇಲೆ ಎಳ್ಕೊಳ್ಳೋದು ಅಂತ. ಸೊ ಈ ರೀತಿಯಾಗಿ ಆಯೋಜನೆ ಮಾಡಿಕೊಂಡಂತಹ ಒಂದಷ್ಟು ಕಾರ್ಯಕ್ರಮಗಳನ್ನ ಮುಖ್ಯಮಂತ್ರಿಗಳು ಔತಣಕೂಟವನ್ನ ರದ್ದು ಮಾಡಿಕೊಂಡ್ರೆ ಅಮಿತ್ ಶಾ ಅವರು ತಮ್ಮ ರ್ಯಾಲಿಯನ್ನೇ ರದ್ದು ಮಾಡಿಕೊಂಡಿದ್ದಾರೆ. ಕೊರೋನಾ ವೈರಸ್ ರಾಜ್ಯದೆಲ್ಲೆಡೆ ಈಗ ಒಂದು ರೀತಿಯಲ್ಲಿ ಭೀತಿಯನ್ನ ಆವರಿಸಿದ್ರೆ ಆ ಕಡೆ ಬಿಜೆಪಿಗೂ ಕೂಡ ಇದರ ಒಂದು ಎಫೆಕ್ಟ್ ಎಂಬಂತೆ ಭಯದಿಂದಾಗಿ ಇದ್ದಂತಹ ಕಾರ್ಯಕ್ರಮಗಳನ್ನ ರದ್ದುಗೊಳಿಸಿದ್ದಾರೆ. ಅದರಲ್ಲಿ ಇವತ್ತು ಸಂಜೆ ಇದ್ದಂತಹ ಮುಖ್ಯಮಂತ್ರಿಗಳ ಶಾಸಕರ ಜೊತೆಗಿನ ಔತಣಕೂಟ ಏನಿದೆ ಅದು ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಮಾಡಿಕೊಳ್ಳಲಾಗಿತ್ತು. ದಿಢೀರಂತ ಈಗ ರದ್ದು ಮಾಡಿಕೊಂಡಿದ್ದಾರೆ ಕೊರೋನಾ ಎಫೆಕ್ಟ್ನಿಂದಾಗಿ. ಇನ್ನು ಅಮಿತ್ ಶಾ ಅವರ ಒಂದು ರ್ಯಾಲಿ ಹೈದರಾಬಾದ್ನಲ್ಲಿ ನಿಗದಿಯಾಗಿತ್ತು. 15ನೇ ತಾರೀಕು ಈ ರ್ಯಾಲಿಯನ್ನ ಹಮ್ಮಿಕೊಂಡಿದ್ರು. ಸೊ ಆ ರ್ಯಾಲಿ ಕೂಡ ರದ್ದಾಗಿದೆ.